ಬೆಳಗಿಂದ ಸಾಯಂಕಾಲ ಹೊಡೆಯೋದು ಬಾರಪ್ಪ ನನಗಿದ್ರೆ ಎಂತ ಕಾವು ಕೊಡ್ರಿ ಈ ಕೆಲಸ ಬಿಟ್ಟು ಹೋಗಿ ಮುಚ್ಚೆ ಬ್ಯಾರಿ ಎಂತ ಕಾವು ಕೊಡ್ರಿ ಈ ಕೆಲಸ ಬಿಟ್ಟು ಬೆಳಿಗ್ಗೆ ಬರುತ್ತೆ ನೋಡ್ರಿ ಅಲ್ಲಿ ಜೀವನ ಇರೋದಕ್ಕ ಒಂದು ಬಾಡಿಗೆ ಮನೆ ಇಲ್ಲ, ಚಲೋ ಹೋಟೆಲ್ ಇಲ್ಲ. ಹೆಂಗ ನನ್ನ ಕತಿ ಅನ್ನದ ಚಿಂತೆ ಆಗೋಗೈತ್ ನೋಡ್ರಿ ನನಗ. ಅದೇ ಇದ್ಯಾವ್ದಿದ್ರು ರಸ್ತೆ ಮೇಲೆ ಆದ ಒಂದು ಹೋಟೆಲ್ ಶುರು ಆಗೈತಲ್ಲ, ಸ್ವಲ್ಪ ವಿಚಾರ ಮಾಡೋಣ, ವಿಚಾರಿಸ ನೋಡ. ಯಾ ದಯಿಂದ ಯಾರಿಗೆ ಬರಕತ್ತೈತೆ ಬರ್ಲಿ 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 ಅವ್ನು ಬಾಡಿಗೆನ ಮಾಡ್ಲಿ ಫಿಗರ್ ಆಗಿ ಬಿಡತ್ತಿದ್ದು ರೀ ಭಟ್ರ. ಬಿಸಿ ಬಿಸಿ ಏನಾಯ್ತ್ರಿ? ಏನ್ ಮೇಡಮ್ ಬಿಸಿ ಬಿಸಿ ಮಾಡ್ಕೊಂಡು ಬರ್ತೀವಿ ಮೇಡಮ್. ಫಸ್ಟ್ ಫ್ರೆಶ್ ಅಪ್ ಆಗಿರಿ ಬೆಸ್ಟ್. ಅಂದ್ರ ರಾತ್ರಿ ಉಳಿದಿರ ಅನ್ನಕ್ಕೆ ಬಂದ ಗಿರಾಕಿಗೆ ಬಿಸಿ ಮಾಡಿ ಕೊಡ್ತೀರ ಅಂತ ಕಾತು. ಮುಟ್ ನೋಡ್ರಿ ಅಂತದ್ ಏನೈತ್ರಿ ನಿಮ್ ಹೋಟೆಲ್ನಾಗ? ಏನೇನೈತಿ? ನನಗ ಪಲಾವು ಒಂದು ತೂತ್ ಒಡೆ ಕೊಡು, ಆದ್ರೆ ಬಿಸಿ ಐತೆ ತಾನೆ. ನೋಡ್ರಿ ಮುಟ್ಟೋರಿ ಮೇಡಮ್. ಕೈ ಗುಂಡು ನೋಡಿದ್ರೆ ಮಂಡೆಲ್ಲ ತಿಂದು ಜಸ್ಟ್ ನೋಡ್ರಿ ಬೆಣ್ಣೆ ತಿನ್ಬಿಡ್ರಿ. ಬೆಣ್ಣೆ ತರದೋದು ಬಿಡ್ಕೊಂಡು ನಮ್ ರುಚಿ ಅವನಿಗೆ ರಾಗಡಿ ಕೇಳಿ ಹೇಳ್ತಾನೆ ಅವ್ನ ರುಚಿ ಹೆಂಗಿರ್ತಂತ. ಆಯ್ತಾಯ್ತಾಯ್ತು, ನಿನ್ನ ನೋಡ್ರೆ ಗೊತ್ತಾಗೋದು ಕೂಡ ಕೈ ರುಚಿ ಹೆಂಗೈತೆ ಅಂತ. ಹೌದು, ನಿಮ್ ಹೆಸರೇನ? ಈ ರಸ್ತೆಗ ಯಾರಿಗೆ ಕೇಳಿ ಅವಳಿಗೆ ರಾಜ ಗಿಟ್ ಬಂದಿನ ಕೇಳ ಗಣಮಟ್ ಮಂದಿರ ನೋಡಿದ್ಯಾ ಅವ್ನು ಕೇಳು ನಿಮ್ಮ ಹೆಸರೇನು ಮೇಡಮ್? ನನ್ನ ಹೆಸರು ಚೆನ್ನಿ ಅಂತ. ಏನ್ ಕೆಲಸ ಮಾಡ್ತೀವಿ ನೀವು? ನಾನು ಈ ಊರಾಗ ನರ್ಸ್ ಆಗಿ ಕೆಲಸ ಮಾಡ್ತಿದ್ದೀನಿ ನೋಡು. ನಾವು ರಾತ್ರಿ ಮಾಡೋದು ಹಗಲಲ್ಲಿ ಮಾಡೋದು ಸುಸ್ತಾಗಿರ್ಬೇಕು. ಕಾಲದ ಬ್ಯಾನೆ ಆಗೈತೆ ನೋಡ್ರಿ ಮೇಡಮ್. ಅದು ಕಾಲಲ್ಲ ದೋಸ್ತ, ಕೈ. ಕೈ ಮತ್ತೆ ಕಾಲ ಕೈ ಎಷ್ಟಾಗೈತ್ರಿ ಮೇಡಮ್? ಎಷ್ಟಾಗೈತೆ? ಅಯ್ಯ, ನಿನಗ ತಾಪತ್ರ ಬಗ್ಗೆ ಆಗೈತೆ, ಆದ್ರೆ ನನಗ ಪಜಿತಿ ಜಾಸ್ತಿ ಆಗೈತೆ ನೋಡು. ಯಾಕನವ? ಯಾಕಂದ್ರೆ ಈ ಊರಾಗ ವಾಸ ಮಾಡಕ ಒಂದು ಬಾಡಿಗೆ ಮನೆ ಸಮೇತ ಇಲ್ಲ ಅಂತ. ಹೌದಾ? ನಿಮ್ ಬಾಡಿಗೆ ಮನೆ ಬೇಕಂದ್ರೆ ಉಕ್ಕಿ ಜಯಪ್ಪನ್ರಿ ಹೋದ ನೋಡಿ ಹೊಸ ಮನೆ ಕಟ್ಸ್ಕೊಡ್ತಾರೆ. ಈಗ ಬೀರೋ ಬರೋ ಟೈಮ್ ಆಗೈತೆ. ಅವ್ನು ಕೇಳಿ ವಿಚಾರಿಸ್ತಾನೆ ಮೇಡಮ್.
ಇಷ್ಟು ಮಾಡಿ ಪುಣ್ಯ ಬರ್ಲಿಯಪ್ಪ ನಿನಗ. ಪುಣ್ಯ ಪಾಪ ಬಿಟ್ಟು ನಮ್ಮ ಕಡೆ ಕುಪ್ಪಳ್ಸೆ ಒಂದು ಗೊತ್ತು ಅದೇನೋ ಅಂತಾರಲ್ಲ, ಅದೇನೋ ಅಂತಾರಲ್ಲ, ಅಜ್ಜಿಗೆ ಅರವೆ ಕಾಟ ಅಂದ್ರ ಮೊಮ್ಮಗಳಿಗೆ ಮತ್ತಿದ್ಯಾವ್ದೋ ಕಾಟ ಇತ್ತಂತ. ಹಂಗ ಈ ನನ್ನ ಮಗನ ಕಾಟ ನನಗ್ ಜಾಸ್ತಿ ಐತಿ. ಆತ ನಿನ್ನ ಕಾಟನೋ ಬಗೆ ಅನಿಸ್ತೀನಿ ಬಾರಪ್ಪ. ಹೊಳಿತವಲ್ಲ ಎಲ್ಲ ಹುಡುಗರು ನಿನ್ನ ಮುಂದತ್ತೇನ ಏನ ತಳ ಹೊಳಿತವಲ್ಲ ಎಲ್ಲ ಹುಡುಗರು ನಿನ್ನ ಮುಂದತ್ತೇನ
ಯಾರೇ ನನಗೆ ಕಣ್ ಕೊಟ್ಟೆನಂತೇನ್ರಿ ದೇವರು? ಅಲ್ಲ ರೀ, ಹಾಡಾಗಲೇ ರಸ್ತೆ ಮೇಲೆ ನಿಂತು ವಯಸ್ಸಿಗೆ ಬಂದವರ ಕಬರಿಗೇಡಿಗಳು ಕೆಟ್ಟೆ ಬಡ್ದಂಗ್ ಕತ್ತೆ ಕೊಡ್ದಂಗ್ ಕುಣಿತಾರ ನೋಡ್ರಿ ಅವರು. ನಮಗೆ ಯಾಕಂತೀನಿ ಊರಿನ ಉಸಾಬ್ರಿ? ಬರ್ರಿ ಬರ್ರಿ, ಬೇಕಾದ್ರೆ ಹಣ್ಣು ಬರ್ರಿ, ಬಾಳೆಹಣ್ಣು ಐತೆ ಬಾಳೆಹಣ್ಣು. ಏನಲೇ ಗುಂಡಣ್ಣ, ದಾರಿ ಮೇಲೆ ಜೋರಾಗಿ ನಡ್ಸಕತ್ತೀಯ? ಯಾರ ಇವಳು? ಈ ಏಕ ಹೊಸ ಮಾತಾಡಬೇಡ ಕಾಣು, ಹೊಸ ಅಪ್ಡೇಟ್ ಮಾಡಿದ್ರ ಹೌದೇನ? ಬಂದುಕೊಂಡೆ ಹೊಸ ಉರುಪನಾಗ ಚಾಲು ಮಾಡಿಬಿಟ್ಟಿದ್ರ? ಮೇಡಮ್ ಒಂದು ಮನೆ ಬೇಕಂತೆ, ಅದಕ್ಕೆ ಕೇಳಿದೆ ಕಣೆ, ನಿನ್ನ ಗೊತ್ತಾಯ್ತಂತ ನಿನ್ನ ಕತ್ತಿದ್ದೆ. ಅರೇ ಗುಂಡಣ್ಣ, ನಾನ್ ಇವಳಿಗೆ ಮನೆ ಬಾಡಿಗೆ ಕೊಡಲ್ಲ ನೋಡಲಿ, ನಾನೇ ಇಟ್ಕೊಂಡ್ಬಿಡ್ತೀನಿ ನೋಡ. ಏನನ್ನ ಮಾಡು, ಮುಂದನ ಮಾಡು, ಒಂದನ ಮಾಡು, ಸಮಾಜ ಒಂದು ಬಗೆಹರಿಸ್ಕೊಳ್ಳಲೆ. ಗಿರಕ್ ಬರೋ ಗೊತ್ತಾಗತ್ತೆ ನನಗೆ, ಗಿರಕ್ ಬರಕತ್ತೈತೆ. ಹುಷಾರ್ ಮೇಂಟೈನ್ ಮಾಡಲೇ ಬೀರ, ಹುಷಾರು. ಆನೆ ಬಾಲೆ ಚಂದಾಗಿದ್ದಾವೆ, ನೋಡ್ತೀನಿ. ನಡಿ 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 ಕಡೆಗೆ. ಚೆನ್ನಿ ಬರೋಣ, ಚೆನ್ನಿ ಬರೋಣ. ಬೀರಪ್ಪ, ಯಾಕ್ ಬೀರ? ಹೇಳಮ್ಮ. ನಾನೊಂದು ವಾಸೂರಾಗ ಒಂದು ಬಾಡಿಗೆ ಮನೆ ಕೊಡ್ಸಪ್ಪ ನೀನ. ಅಲ್ಲಲೇ ಹುಡುಗಿ, ನನ್ನ ಹೆಸರು ನಿನಗೆ ಹೆಂಗ್ ಗೊತ್ತಾಯ್ತಾರೆ? ಈಗ ಗುಂಡಣ್ಣ ಹೇಳ್ದ. ಗುಂಡಣ್ಣ ಹೇಳಿದ್ಮೇಲೆ ನಾನೇ ನಿನ್ನ ಮೇಂಟೈನ್ ಮಾಡ್ತೀನಿ ಕಣಲೇ. ಏಯ್! ಒಂಟಿ ಹೆಣ್ಣು ಸಿಕ್ಕಿದಾಳ ಅಂತ ಹೇಳಿ ನಾಲ್ಗೆ ನಾ ಉದ್ದ ಬಿಡಬೇಡ, ಕೊಟ್ಟು ಮಾಡ್ತೀನಿ. ಅಲೇ ನೀನೇನೆಲ್ಲ ಕಟ್ ಮಾಡೋದು? ನಿನ್ನ ಕಟ್ ಮಾಡ್ಕೊಳ್ಳೋದು ಅಮ್ಮ ನಾನೇ ಮಾಡಿಬಿಡ್ತಾಳಲೇ. ನೀ ಏನಾರ ಯಾಕಾರ ಮಾಡು, ಆದ್ರೆ ಸದ್ಯಕ್ಕೆ ಈ ವಾಸ ಮಾಡಕ್ ನಾನೊಂದು ಬಾಡಿಗೆ ಮನೆ ಹುಡುಕೋ. ನೀನ್ ಇರ್ತೀನಿ ಅಂತಂದ್ರೆ ನಮ್ಮ ಮನೆಗೆ ಒಂದು ರೂಮ್ ಖಾಲಿ ಐತಲೇ, ಕೊಡ್ತೀನಿ ನೋಡಲೇ. ನನ್ಗೂ ಯಾರೋ ನಿದ್ದೆ ಇಲ್ಲ, ಸಂಜೆ ತನಕ ಜನರ ಕೈ ಸಿಕ್ಕು ತಲೆ ಕೆಟ್ಟ ಗಡಿಗೆ ಮಸ್ರಾಗೋಯ್ತು ಮಾಡ್ಕೊಂಡು. ಮಾನ್ಗೆಡಿ, ನಾನು ಬಾಡಿಗೆ ಮನೆ ಕೇಳಿದ್ ನಿನಗೆ, ನೀನ್ ನೋಡ್ದೆ ಏಂಟಿಗೆ ಹೇಳ್ದಂಗೆ ಹೇಳಕ್ ಕುಂತಿಯಲ್ಲ ನೀನಿವ ಬಾಡಿಗೆ ಮನೆ ಕೊಡ್ಸಂಗಿದ್ರೆ ಕೊಡ್ಸು, ನೀನ್ ಅದು ಇರ್ತೀನಿ ಬೇಗ ಕೊಡ್ಸು. ಲೇ, ನೀನ್ ಇರ್ತೀನಿ ಅಂತಂದ್ರೆ ಮನೆ ಬೀಗ ನಿನ್ ಕೈ ಕೊಟ್ಬಿಡ್ತೀನಲೇ. ಆ ಮನೆ ನೀನೇ ನಾನು ನಿನಗೆ ಅದನ್ನ ಹೇಳಕ್ ಕುಂತಿರಲ್ಲ, ಒಳ್ಳೆ ಅಲ್ಲ ಬಾಡಿಗೆ ಮನೆ ಕೊಡ್ಸು ಅಂದ್ರೆ ಇವ ನನಗ ಏಂಟಿನ ಅನ್ನ ಮಾತಾಡ್ತಾನಲ್ಲ ಇವನು. ಇಷ್ಟು ದಿನ ಮನೆ ಮಂತು ಎರಡೂ ಕಾಲಿತ್ತರೆ, ಈಗ ಮನೆ ಮಂತು ತುಂಬಾ ಕಡೆಗೆ ಬಂದೈತರೆ. ಮನೆಗ್ ಬಂದಿರೋ ಮಹಾಲಕ್ಷ್ಮಿನ ದೂರ ತಳ್ಳೋದಕ್ಕೆ ಜ್ಞಾನಲ್ಲ ನೋಡಲೇ. ಬಾ ಮೊದಲು ಮನೆಗೆ ಹೋಗೋಣ. ಅಲ್ಲ ನಿಮ್ ಮನೆ ನೋಡ್ಸಕ್ ಬಂದ್ರೆ ಈ ಹಣ್ಣಿನ ಕತಿ ಏನು? ಹಣ್ಣಿಗಿಂತ ಸುಂದರವಾಗಿರೋ ಹುಡುಗಿ ನಮ್ಮ ಮನೆಗಿರೋ ಭಾಗ್ಯ ಕೊಟ್ಟನ ದೇವ್ರ ಅಂತೀನಿ. ಬಾ ಮೊದಲು ಮನೆಗೆ ಹೋಗೋಣ. ಯಾಕೋ ನನಗೊಂಥರ ಗೊತ್ತೈತಿ ನೋಡು. ಈ ನಮ್ಮ ಮಗ ಒಂಟಿ ಹೆಣ್ಣು ಸಿಕ್ಕ್ಯಾಳ ಅಂತ ಹೇಳಿ ಹಣ್ಣಿನ ವ್ಯಾಪಾರನ ಬಿಟ್ಟು ಬರಕ ರೆಡಿ ಆಗಿದ್ದಾನೆ ಅಂತ ಸ್ವಲ್ಪ ನಾನು ವಿಚಾರ ಮಾಡ್ಬೇಕು, ಯೋಚನೆ ಮಾಡಿ ಊರಿಂದ ಹೋಗ್ಬೇಕು ನೋಡ. ನರ್ಸ್ ಮೇಡಮ್ ಗಿಂತ ಮಾತು ಬರ್ಬಾರ್ದಲೇ. ಊರಾಗ ಮಂದಿ ಕೇಳಲೇ ಬಗ್ಗೆ ಗೊತ್ತು ಎಂತಾನಂತ. ಊರಾಗ ಮಂದಿ ನನ್ ನೋಡಿದ್ರೆ ಬಲೋ ಚಲೋ ಇದ್ದಂಗ ಇದ್ದಾನೆ ಅಂತಾರಲೇ. ಧೈರ್ಯವಾಗಿ ನನ್ನಿಂದ ಬಾರಲೇ, ಮನೆಗೆ ಹೋಗೋಣ. ನಾನು ಏನಾರು ಆ ಮನೆ ಒಳಗ್ ಬರ್ಬೇಕಂದ್ರ ನೀನು ಮನೆಯಿಂದ ಹೊರಗ ಮಲಗ್ಬೇಕ, ಹಂಗಿದ್ರ ನಾನು ಆ ಮನೆಗೆ ಬರ್ತೀನಿ ನೋಡ. ಆಯ್ತು ಬಾ ನನ್ನ ಚಿನ್ನ, ಹೋಗೋಣ.
ಪ್ರೀತಿನ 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 ಪ್ರೀತಿ ಮಾಡುವೆ ಹುಡುಗಿನಿಂದ ಲವ್ ಮಾಡುವೆ ಪ್ರೀತಿ ಮಾಡುವೆ ಹುಡುಗಿನಿಂದ ಪ್ರೀತಿ ಮಾಡುವೆ ಮನಸ್ಸಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ ಎರಡು ದೇಶ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ ಮನಸ್ಸಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ ಎರಡು ದೇಶ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ ನನ್ನ ಹೃದಯ ರಾಜ್ಯದೊಳಗ ಅದೇ ಹುಡುಗಿ ಕಿಸ್ತನ್ನ ನಾನೇನು ಹೇಳಿಲ್ಲಲ್ಲಪ್ಪ. ಅಂದೆಲ್ಲ ಇವಾಗ ಕಿಸಲ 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 ಕಿಸಲ
ದುಡಿದರೆ ಕಡೆ ಧರ್ಮದ ಬಿಡಲಿಲ್ಲ ಬಿಟ್ಟರೆ ಜಾತಿ ಮನವಲ್ಲ ಜಾತಿಯ ಸಹಬರಿಲ್ಲ ನಿಮ್ಮಪ್ಪ ನಾನಲ್ಲ ವರವರ ದಿಕ್ಕಿನಗಿಲ್ಲ ನಿಮ್ಮಪ್ಪ ನಾನಲ್ಲ ವರವರ ದಿಕ್ಕಿನಗಿಲ್ಲ ಕೈ ಪಡಿದರೆ ಬಿಡಿ ಬಿಡದೆ ಕಿತಾರ ನನ್ನ ಹಿಂದಿನ ಗೆಳತಿ ಗಾಢದ ಮುಂದಿನ ಸದಾಗಿ ನಿಂತನ ತಾಯಿನ ಏನ ಸತಿಹಾಗಾನೆ ಗೆಳತಿ ನಿನ್ನ ಸಂಬಂಧ ಏನ ಸತಿಹಾಗಾನೆ ಗೆಳತಿ ನಿನ್ನ ಸಂಬಂಧ ಬಿಡಾಡುವೆ ಕೊಡಲಿಲ್ಲ ನಾವು ಬಾಡುವೆ ನಾಟಕ ಮುಗಿಯತ್ತಾಗ ಏಟ್ ಮಾಡ್ತಾನ ನೀವು My name is Vikram. ವಿ ಅಂದರೆ ವಿಶ್ವಾಮಿತ್ರ. ವಿಶ್ವಾಸಕರಲ್ಲಿ ದ್ರೋಹಕ್ಕೆ ಕಾಯ್ ಅಂದರೆ ಕೀಚಕ. ಈ ಎರಡನ್ನು ಸಮನಾಗಿ ತೂಗಿಸಬಲ್ಲ ಈ ಕಲಿಗಾಲದ ವಿಕ್ರಮ್. ನನ್ನ ಬಾಳೆಂಬ ಬನದಲ್ಲಿ ಹಕ್ಕಿಯಂತೆ ಹಾರಾಡುತ್ತಿರುವ ಅಮೃತ ಎಂಬ ಕನ್ಯೆ ದೇವಲೋಕದಿಂದ ಶಾಪಗ್ರಸ್ತರಾಗಿ ಈ ಭೂಮಿಗೆ ನರವಾಗಿ ಹುಟ್ಟಿದ್ದಾಳೆ ಎಂದು ನನಗೆ ಗೊತ್ತಾ. ಕೆಂಗುಲಾಬಿ ಅಂತ ಅರಳಿನಿಂತ ಹಾವು ಯಾವ ದುಂಬಿಯ ಮಕರಂದವನ್ನು ಇರುವ ಮೊದಲು ನಾನು ದುಂಬಿಯಾಗಿ ಅವಳ ಅಂದ ಸುಖ ಉಂಡು ಸಂತೋಷ ಪಡುವುದೇ ಇಂಡು ಮಾಲೆಯರ ಬಿಟ್ಟ. ಈ ವಿಕ್ರಮನ ಮನಸ್ಸಿಗೆ ನಮ್ಮದೇ. ಇಲ್ಲೇ ಬರುತ್ತಿದ್ದಾರೆ ಅಂದದ ಅಪ್ಸರೆ ಎಂಬ
ಲೇ ಬಾಲೆ, ಬಳ್ಳಿ ಅಂತ ಬೆಳಗುತ್ತಿರೋ ಬಾಲೆ, ನಿನ್ನ ಸೊಂಟದ ಮೇಲೆ ಬಿಂದಿಗೆಯನ್ನು ಹೊತ್ತುಕೊಂಡು ನವಿಲಿನಂತೆ ನರ್ತನೆ ಮಾಡುತ್ತಾ ಹೋಗುವೆಯಲ್ಲ, ಈ ಕಾಮರಾಜನ ಕಾಮತೃಷ ತೀರಿಸದೆ ಹೋಗುವೆಯ? ನಿಲ್ಲು ಬಾಲೆ, ನಿಲ್ಲು. ನೀರಿಗೆ ಹೊರಟಿರುವ ನಾರಿಯನ್ನು ಈ ರೀತಿ ತಡೆದು ಮಾತನಾಡಿಸುವುದು ನಿಮ್ಮಂತವರಿಗೆ ದೋಷವಿಲ್ಲ. ನೋಡಿ, ದಾರಿ ಬಿಡಿ. ಒಂಟಿ ಹೆಣ್ಣನ್ನು ಮಾತನಾಡಿಸಬಾರದೆಂದು ಯಾವುದಾದರೂ ಕಾನೂನು ಮಾಡಿದ್ದಾರೆ ಇಲ್ವಲ್ಲ? ಅಂದ ಮೇಲೆ ನಾನು ನಿನ್ನನ್ನು ಮಾತನಾಡಿಸಿದ್ದು ತಪ್ಪಾ? ನೋಡು, ತಪ್ಪು ಸರಿಯುವ ಮಾತು ಇದಲ್ಲ. ನೋಡು, ಒಂಟಿಯಾದ ಹೆಣ್ಣು ನೀರಿಗೆ ಬಂದಿದ್ದಾಳೆ ಅಂದ ಮೇಲೆ ನನ್ನ ಜೊತೆ ಮಾತನಾಡೋದು ತಪ್ಪು. ಅದು ಅಲ್ಲದೆ ಈ ದಟ್ಟವಾದ ಕಾಡಿನಲ್ಲಿ ಒಬ್ಬ ಒಂಟಿ ಹೆಣ್ಣನು ಮಾತನಾಡುವುದು ಶುದ್ಧ ತಪ್ಪು. ದಯವಿಟ್ಟು ದಾರಿ ಬಿಡಿ. ಹೌದಲ್ಲವೇ? ಲೇ ಬಾಲೆ, ನಿನಗೆ ದಾರಿ ಬಿಡವೆ. ಆದರೆ ಈಗಲ್ಲ, ನನ್ನ ನರನಾಡಿಗಳಲ್ಲಿ ತುಂಬಿದ ಮಾತೃ ಚಿತ್ರಣವಾದ ನಂತರ ನಾನೇ ಕಳಿಸಿಕೊಡುವೆ. ಚಿನ್ನದ ಬಾಯ ಮೇಲೆ ಮೆರವಣಿಗೆ ಮಾಡುತ್ತಾ ಮತ್ತು ರಕ್ತ ಖಚಿತವಾದ ಪೀತಾಂಬರಗಳನ್ನು ಧರಿಸಿ ಯಮನ ಪೋರಕ್ಕೆ ಕಳಿಸಿಕೊಡುವೆ. ಮುಚ್ಚ ಬಾಯಿ ರಾಕ್ಷಸ, ನಿನ್ನ ಮಾತಿಗೆ ಮರುಳಾಗಿ ನಿನ್ನ ತಾಳಕ್ಕೆ ಕುಣಿಯುವ ಹೆಣ್ಣು ಇವಳಲ್ಲ. ನೋಡು, ನಾನು ಗರತಿ ಹೆಣ್ಣು, ನಿಜ ಭಾರತೀಯ ಗರತಿ. ಸುಮ್ಮನೆಯಲ್ಲಿಂದ ಹೊರಟಾಗ. ಲೇ ಬಣ್ಣದ ಚಿಟ್ಟೆ, ನಿನಗೆ ದಾರಿ ಬಿಡುವೆ. ಆದರೆ ಈಗಲ್ಲ, ನನ್ನ ನರನಾಡಿಗಳಲ್ಲಿ ತುಂಬಿದ ಮಾತ್ರ ಶತಕವಾದ ನಂತರ ನಾನೇ ಕಳಿಸಿಕೊಡುವೆ. ಚಿನ್ನದ ಬಾಯ ಮೇಲೆ ಮೆರವಣಿಗೆ ಮಾಡುತ್ತಾ ಮತ್ತು ರಕ್ತ ಖಚಿತವಾದ ಪೀತಾಂಬರಗಳನ್ನು ಧರಿಸಿ ಮನಪೂರಕ್ಕೆ ಕಳಿಸಿಕೊಡುವೆ. ಬಾಯಿ ಲುಚ್ಚ, ಸಪ್ತ ಲೋಕವನ್ನು ನಡುಗಿಸುವ ಚಾಮುಂಡಿಗಳ ನಾನು. ನೋಡು, ಆ ದೇವಿಯ ಪರಮೇಶ್ವರಿಯ ಅಪ್ಪಣೆ ಪಡೆದು ಈ ನಿನ್ನ ರಕ್ತವನ್ನು ಹೀರದೆ ಬಿಡಲಾರೆ. ಒಳ್ಳೆ ಮಾತಿನಿಂದ ಹೇಳುತ್ತೇನೆ, ಇಲ್ಲದ ಹೊರಟೋಗು. ಇಲ್ಲವಾದರೆ ನಿನ್ನ ಪಾಲಿಗೆ ಚಂಡಿ ಚಾಮುಂಡಿ ಆಗಬೇಕಾಗುತ್ತೆ. ಯೋಚಿಸಿ ನೋಡು. ನಿನ್ನಂತ ಚಾಮುಂಡ ರುಂಡಗಳನ್ನು ಕತ್ತರಿಸಿ ಭದ್ರಕಾಳಿಗೆ ರಕ್ತದಾಪಣೆ ಮಾಡುವ ಮಹಾತ್ಮಾಯಕಾರ ಇವನು. ನೀನು ಸಾಮಾನ್ಯ ಹೆಣ್ಣಾದರೂ ನಿನ್ನ ಸೌಂದರ್ಯವನ್ನು ದೇವರು ತುಂಬಿ ಕಳಿಸಿದ್ದಾರೆ. ಅಮರ ಶಿಲ್ಪಿ ಜಕಣಾಚಾರ್ಯ ನಿನ್ನ ಶಿಲ್ಪಗಳನ್ನು ಕೆತ್ತಬೇಕಾದರೆ ನಿನ್ನ ಸೌಂದರ್ಯ ನೋಡಿ ಕೆತ್ತಿರಬೇಕಾ? ಬಳುಕುವ ಬಾಳೆಯಂತೆ ಬಳುಕುವ ನನ್ನ ಯೌವನದ ಜೊತೆ ರತಿ ಕ್ರೀಡೆ ಆಡಲು ಬಹುದಿನಗಳಿಂದ ಬಯಸುತ್ತಿದ್ದಾನೆ ಮನ್ಮಥ ವಿಕ್ರಮ್. ಕಾಡಬೇಡವೋ ಕಾಮದ ಪಶುವೆ. ನೋಡು, ಸುಮ್ಮನೆ ದೂರ ನಿಂತು ಮಾತನಾಡು. ನಿನ್ನ ಹಣದ ಆಸೆಗೆ ಸೆರಗಾಸುವ ಬೀದಿ ಬಸ್ವಿಯಲ್ಲ ಕಣದನು. ಕಂತೆ ಹಣದ ಆಸೆಗೋಸ್ಕರ ರೋಡಿನಲ್ಲಿ ನಿಲ್ಲುತ್ತಾರಲ್ಲ, ಆ
ತಕ್ಷಣ ಕಂತೆ ಹಣದ ಮೇಲೆ ಮೈ ಮಾರಿಕೊಳ್ಳುವ ಹೆಣ್ಣುಗಳೆಷ್ಟಿಲ್ಲ ಸಮಾಜದಲ್ಲೇ. ಹಣದ ಆಸೆಗೆ ಕ್ಲಬ್ಬು ಪಬ್ಬುಗಳಲ್ಲಿ, ವಿಷಯ ಮಬ್ಬುಗಳಲ್ಲಿ ಕಂಡುಗಳ ತೊಳೆತಕ್ಕೆಯಲ್ಲಿ ನರಳಾಡಿಸಿದ ಕೊಡುವ ಮಿಟಗಲಾಡಿ ಹೆಣ್ಣುಗಳೆಷ್ಟಿಲ್ಲ ಭಾರತ ಸಮಾಜದಲ್ಲಿ. ಹಣದ ಆಸೆಗೆ ದೇವರಂತ ಗಂಡನೆದರಲ್ಲೇ ಪರದೆ ತರಿಸಿ ಪರಪುರುಷನೊಂದಿಗೆ ಕಾಮಾತೃಷ ತೀರಿಸಿಕೊಳ್ಳುವ ಹೆಣ್ಣುಗಳೆಷ್ಟಿಲ್ಲ ನಿನ್ನ ಕಾಮ ಸಮಾಜದಲ್ಲೇ. ನೀನಾಗಿ ಒಲಿದು ಜಯಿಸುತ್ತ ನೀಡಿದರೆ ನಿನಗೆ ಒಳ್ಳೆಯದು. ಮುಚ್ಚ ಬಾಯಿ. ಒಂದು ಹೆಣ್ಣಿನ ಬಗ್ಗೆ ಎಷ್ಟು ಹಿನ್ನವಾಗಿ ಮಾತನಾಡುತ್ತಿಲ್ಲ. ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಅವನೆನ್ನಂತ ಹೆಣ್ಣಿಗೆ ಆಗಬೇಕು ನಾಚಿಕೆ, ನನ್ನಂತ ಮನ್ಮಥನಿಗಲ್ಲ. ಚಟ ಬಂದ ಕೂಡಲೇ ಹಠ ಮಾಡಿ ಫೋನ್ ಮಾಡಿ ಕರೆಸಿಕೊಂಡು ಚಟ ತೀರಿಸಿಕೊಳ್ಳುವ ನಿನ್ನಂತ ಚಂಚಲ ಹೆಣ್ಣಿಗಾಗಬೇಕು ನಾಚಿಕೆ. ನಿನ್ನ ಯೌವನದ ರಂಗು ನತ್ತಿಗೇರಿದೆ. ನಿನ್ನ ಅಂದಾಚನ್ನ ಕೆಡಿಸಿಕೊಳ್ಳುವ ಮೊದಲು ನೀನು ನನ್ನವಳಾದರೆ ಈ ಅಂಧದ ಮನೆಗೆ ಮಹಾರಾಣಿ. ಮುಚ್ಚ ಬಾಯಿ ಕಾಮುಕ. ಶ್ರೀಮಂತಿ ಇದೆ ಎಂದು ಎಷ್ಟು ಬಾಯಿಗೆ ಬಂದಂತೆ ಮಾತನಾಡುತ್ತಿಲ್ಲ. ನೋಡು, ನೀನು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೆ, ಆದ್ರೆ ನಿನ್ನ ಕೈ ಕಾಲು ಕತ್ತರಿಸಬೇಕಾಗುತ್ತೆ. ಎಚ್ಚರ. ಎಚ್ಚರ. ಈ ಕರೋಡ್ಪತಿಗೆ ಎಚ್ಚರವೇ. ನೀನು ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರೆ ನಿನ್ನ ಪ್ರಾಣಕ್ಕೆ ಸಂಚುಕಾರ ಹಾಕುವ ಮರಣ ಮೃದಂಗ ಈ ಮಾಯಾಕರ ಮೃತ್ಯುಂಜಯ ಆಗುವ ಮೊದಲು ಮಂಚದ ರಾಣಿ ಆಗಬಾರ್ಯ. ಏ ಚಾಂಡಾಲ, ನೋಡು, ಸುಮ್ಮನೆ ಹೊತ್ತದಲ್ಲಿರುವ ಹಾವನ್ನು ಕೆಣಕಿದೀಯಾ ಅಂದ ಮೇಲೆ ನಿನ್ನನ್ನು ಕಚ್ಚದೆ ಸುಮ್ಮನೆ ಬಿಡಲಾರೆ ನಾನು. ನೀನು ಬರೇ ನಾಗರಾವ, ನಾನು ಕಾಳಿಂಗ ಸರ್ಪ. ನಿನ್ನಂತ ಸರ್ಪಗಳನ್ನು ಪಳಗಿಸುವ ಮಹಾಮಂತ್ರಿಕ ಇವನ. ಲೇ ಬಳ್ಳಿ ಅಂತ ಬಳಕುತ್ತಿರುವ ಬಾಲೆ, ಈ ಭೂಗತ ಲೋಕದ ದೊರಗಿರತ್ತು ನೀನಾಗಲೇಬೇಕು. ನೋಡು, ಒಳ್ಳೆ ಮಾತಿನಿಂದ ಹೇಳುತ್ತೇನೆ, ಸುಮ್ಮನೆ ಹೊರಟೋಗು. ಇಲ್ಲವಾದ್ರೆ ನನ್ನ ಚಪ್ಪಲಿಯ ಮೋಕ್ಷ ಮಾಡಬೇಕಾಗುತ್ತೆ. ಯೋಚಿಸು ನೋಡು. ಲೇ ಬಡತನ ನಿನ್ನಂತ ಆಟ ಮಾಡುವ ಹೆಂಗಸರೆಂದರೆ ಇವನಿಗೆ ಬಲೋ ಇಷ್ಟ ಕಣೆ. ಲೇ ಬಡತನದಲ್ಲಿ ಹುಟ್ಟಿದ ಬಣ್ಣದ ಜಿಂಕೆ ಈ ತ್ರಿವಿಕ್ರಮನಿಗೆ ಚಪ್ಪಲಿ ಮೋಕ್ಷವೇ. ಯೌವನ ತುಂಬಿದ ಇಂದಿನ ದೇಹವನ್ನು ಅದ್ದಾಗಿ ಕುಕ್ಕಿದಾಗಲೇ ಅರ್ಥವಾಗುವುದು ಈ ಕಾಮರಾಜನ ವಿಕ್ರಮನ ಕೈ ಚಳಕ. ಏ ವಿಕ್ರಮ್, ನೋಡು, ಒಂಟಿಯಾದ ಹೆಣ್ಣನ್ನು ಕೆಣಕಿದೀಯ ಅಂದ ಮೇಲೆ ಕತ್ತೆಗೆ ರದ್ದೆಯ ಪೆಟ್ಟಂತೆ ನಿನಗೆ ಆ ಪೆಟ್ಟು ಕೊಟ್ಟರೆ ಮಾತ್ರ ನಿನಗೆ ಬುದ್ಧಿ ಬರದಂತೆ ಕಾಣುತ್ತೆ. ಅದೇ ಕತ್ತೆಯ ಕೈಯಿಂದ ನಿನ್ನ ಶೀಲಗೊಳಿಸಿಕೋ. ಈ ಕಾಮುಕರಿಂದ ನನಗೆ ಕಾಪಾಡೋರು ಯಾರಿಲ್ಲವೇ? ಯಾರಾದ್ರೂ ಕಾಪಾಡಿ, ಕಾಪಾಡಿ, ಬಿಡೋಣ, ರಕ್ಷಿಸ. ಇನ್ನೂ ಜೋರಾಗಿ ಕೂಗ. ನಿನ್ನ ಕೂಗು ಕೇಳಿ ನಿನ್ನನ್ನು ಬಿಡಿಸಿಕೊಂಡು ಹೋಗಲು
ಆ ಶ್ರೀಕೃಷ್ಣ ಅಂತ ಬರಲಾರ ಈ ಕೀರ್ತಕರ ಕೋಟೆಯಿಂದ ನಿನ್ನನ್ನು ಬಿಡಿಸಿಕೊಂಡು ಹೋಗಲು ನಿನ್ನ ಹೀರೋ ಬರುವುದಕ್ಕೆ ಕೊಡುವ ಸಮಯ 2 ನಿಮಿಷ. ಅಷ್ಟರಲ್ಲಿ ನಿನ್ನ ಹೀರೋ ಬರಲಿಲ್ಲ ಅಂದರೆ ಈ ಕಾಮರಾಜ ವಿಕ್ರಮನ ಮಂಚದಲ್ಲಿ ಸಿಗಬಡದೆ ಬೇರೆ ದಾರಿನೇ ಇಲ್ಲ. ಪ್ರೀತಿ ಪ್ರೀತಿ ಕಣ್ಣು ಮುಚ್ಚಿ ನನ್ನ ಪ್ರೀತಿ ಏಯ್ ಮಿಸ್ಟರ್, ಏನ್ ಮಾಡ್ತಿದ್ಯೋ? ಒಂಟಿ ಹೆಣ್ಣಿನ ಮೇಲೆ ಪೌರುಷ ತೋರಿಸ್ತಿದ್ದಿಲ್ಲ. ನೀನೊಬ್ಬ ಗಂಡಸನ್. ಅರಳು ನಿಂತಿರೋ ಹೂವಿನ ಮಕರಂದ ತುಂಬಿ ಹೇಳಲು ನೀನ್ಯಾರು? ಹೆಣ್ಣು, ಹೊನ್ನು, ಮಣ್ಣು ಈ ಮೂರನ್ನ ಕೈ ಎತ್ತಿ ಮಗುವ ಈ ಕರುನಾಡಿನಲ್ಲಿ
ಒಂದು ಹೆಣ್ಣಿನ ಮೇಲೆ ಕೈ ಮಾಡುವುದಕ್ಕೆ ನಾಚಿಯಾಗೋದಿಲ್ಲ ನನಗೆ. ಪರಸ್ಪರರನ್ನು ಪೂಜಿಸಿ ಅವರ ಮಾನ ಕಾಪಾಡುವುದು ನಮ್ಮ ಹಿಂದೂ ಧರ್ಮ. ಅದನ್ನು ಬಿಟ್ಟು ಮುಟ್ಟಲು ಎತ್ತಿದರೆ ಕಂಡಲ್ಲಿ ನಿನ್ನ ಗುಂಡಿಟ್ಟು ಕೊಲೆ ಬರುತ್ತೆ ನಿನ್ನ ಕಾಮಕರನ್ನು. ಏ ಬಚ್ಚ, ಈ ಕರೋಡ್ ಕಪಿ ಎದುರು ನಿಂತು ವಾದಿಸುತ್ತಿರುವೆಯ ಇವಳನ್ನು ಗೆಲ್ಲಬೇಕೆನ್ನುವ ಚಾದಿಂದ ಗುಹೆಯಲ್ಲಿ ಮಲಗಿರುವ ಸಿಂಹದ ಮರಿಯನ್ನು ಮುಟ್ಟಿರುವೆ. ಬಂಗೆಟ್ಟ ಸಿಂಹದ ಬಾಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಕಣ. ಮರಿಯಲ್ಲ ಕಣ ಮಂಕೆ ಆನೆ ಮರಿ. ನಿನ್ನಂತ ಸಿಂಹಗಳ ಬೇಟಾಡುವ ಕರುನಾಡಿನ ಕುಲಕ್ಕೆ ಲೆಕ್ಕ. ಇಂದು ಸಿಂಹಗಳ ದಂಡನಾಯಕ ರಣರಂಗದಲ್ಲಿ ರಣಕಲಿ ಈ ಕಿಶೋರ್. ಒಂಟಿ ಹೆಣ್ಣಿನ ಮೇಲೆ ಗುಳ್ಳೆನರೆ ಅಂತ ಕೂಗಾಡಿದರೆ ಕತ್ತು ಸಿಡಿ ರಕ್ತ ಕುಡಿಯುತ್ತೇನೆ. ಒಂಟಿ ಹೆಣ್ಣು ಸಿಕ್ಕರೆ ನಿನ್ನಂತ ಚಿಕಂಡೆಗಳ ಕೂಡ ಪಾಳಗಾರರಂತ ರಾಜ್ಯ ಬರಬೇಡ. ಮೊದಲು ಇಲ್ಲಿಂದ ಜೀವದಿಂದ ಹೋಗೋದನ್ನು ಕಲಿ ಮಗ. ನನಗೆ ಜೀವದಾನ ಮಾಡುವೆಯ? ನನ್ನ ಭಕ್ತರಿಗೆ ಬಾಣಕ್ಕೆ ಸಿಕ್ಕ ಬೇಟೆಯೇನು? ಸಿಕ್ಕ ಬೇಟೆಯನ್ನು ಹೇಗೆ ಪಳಗಿಸಬೇಕೆಂದು ಈ ರಣ ಬೇಟೆಗಾರನಿಗೆ ಗೊತ್ತಾ? ನೀನೀಗ ಸರ್ಪದ ಬಾಯಿಗೆ ಸಿಕ್ಕ ಕಪ್ಪೆ ಕಣ ಬಚ್ಚ. ಮೊದಲ ನಿನ್ನ ಜೀವ ಉಳಿಸಿಕೋ, ನಂತರ ನನಗೆ ಜೀವದಾನ ಮಾಡುವೆಯಂತೆ. ಕಿರಿಚಾಡಬೇಡುವ ಕತ್ತೆ. ಈ ಸಿಂಹ ಸುಮ್ಮನೆ ಮಾತ್ರಕ್ಕೆ ಬೇಟಾಡುವುದನ್ನು ಬಿಟ್ಟಿದೆ ಅಂತಲ್ಲ. ನಿನ್ನಂತ ಗುಳ್ಳೆನರಿಗಳ ಕೂಗಾಡಿದರೆ ಈ ಭೂಲೋಕ ಹಾಳಾಗೋದಿಲ್ಲ. ಸುಮ್ಮನೆ ಬಂದ ದಾರಿ ಇಡಿ. ಈ ಹಾನ ಮರೆಯನ್ನು ರಚ್ಚಿಗೆ ಬರೆಸಬೇಡ ಮಗನೇ. ಲೇ ಕಿಶೋರ್, ನೀನು ಎದುರು ಹಾಕಿಕೊಂಡಿರುವುದು ಮನುಷ್ಯನಲ್ಲ, ಪ್ರಾಣ ಬೇಟೆಗಾರನನ್ನ. ಕಲಿಯುಗದ ಶಕುನಿಯನ್ನ, ಈ ಕಲಿಯುಗದ ಶಕುನಿ ನಿಮ್ಮಿಬ್ಬರ ಪ್ರೇಮದ ಬಾಳಲ್ಲಿ ವಿಧಿಯಂತೆ ಕಾಣದೆ ಬಿಡಲಾರ ವಿಕ್ರಮ್. ನೀನು ನನ್ನನ್ನೇ ಪ್ರೀತಿಸುವುದಾದರೆ ನಾನೇ ನಿನ್ನನ್ನು ಸಾಯಿಸಿ ಈ ಮುಂದೆ ಈ ಸಮಾಜಕ್ಕೆ ಕೊಲೆಗಾರನಂತ ತೋರಿಸಿದರೂ ಪರವಾಗಿಲ್ಲ. ಆ ಗೋರಿ ಒಳಗೆ ದೇವದಾಸನಂತೆ ಪ್ರತಿನಿತ್ಯ ಅಮೃತದ ಅಭಿಷೇಕ ಮಾಡುವ ಹುಚ್ಚು ಪ್ರೇಮಿ ಎಂದು ಈ ಸಮಾಜಕ್ಕೆ ತೋರಿಸು. ನೋಡಿ, ನಿಮ್ಮ ಪ್ರೀತಿಯನ್ನು ನಾನು ಪರೀಕ್ಷೆ ಮಾಡಿಬಿಟ್ಟೆ. ಅದಕ್ಕೋಸ್ಕರ ನನ್ನನ್ನು ಕ್ಷಮಿಸ್ಬಿಡಿ. ಸಾರಿ. ಹುಚ್ಚಿ, ತಂದೆ ತಾಯಿ ಜೀವ ಕೊಟ್ರೆ ಗುರುಗಳು ಅಕ್ಷರ ಕಲಿಸ್ತಾರೆ. ಹಾಗೆ ಕಷ್ಟ ಸುಖದಲ್ಲಿ ಬಂದ ಗೆಳೆಯರ ಬಳಗ, ಹಾಗೆ ಹಗಲು ಹಿರುಳು ಮನಸ್ಸಿಗೆ ಕಾವಲಾಗಿ ಬಂದು ಹೆಣ್ಣಿರ್ತಾಳೆ. ಅವಳೇ ನೀನಾಗಿ ಬಂದು ತನ್ನನ್ನೇ ಕಾಯುವ ಹೆಣ್ಣನ್ನು ತಿರಸ್ಕಾರ ಮಾಡೋ ಮೂರ್ತನಲ್ಲ ಈ ಕಿಶೋರ್. ನೋಡಿ, ನಿಮ್ಮ ಮಾತು ಕೇಳಿ ನನಗೆ ತುಂಬಾ ಆನಂದವಾಯಿತು. ಅಂತ ಹಾಗೆ ನಾನಿನ್ನು ಹೋಗಿ ಬರಲೇ? ಹಾಗೆ ವರ್ಣಯ ಈ ಸಂತೋಷದಲ್ಲಿ ಮತ್ತೆ ನಾನು ಏನು ಮಾಡ್ಬೇಕಂತ ಆಲೋಚನೆ ಮಾಡ್ತೀನಿ. ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೋ ಅಮೃತ. ಓ, ಹಾಗಾದ್ರೆ ಈ ನನ್ನ ಮನ್ಮಥನ ಪ್ರೀತಿಯನ್ನು ತಣಿಸುವ ಆ ಹಾಡನ್ನು ಆಡ್ಬೇಕಂತ ಆಡ್ತಿದ್ರು. ಅಮೃತ, ನೀನು ಸಿಕ್ಕಾಗಿನಿಂದ ಈ ಪ್ರಪಂಚವೇ ನೀನಾಗಿದೆ. ಈ ಪುಟ್ಟ ಹೃದಯಕ್ಕೆ ನೀನು ಸಿಕ್ಕ ಮೇಲೆ ನನ್ನ ಬಾಳು ಬೃಂದಾವನವಾಗಿದೆ. ಯಾರು ನೀನು ಚೆಲುವೆ, ವೇಕೆ ನಿಂತಿರುವೆ, ಬಳಿ ಬಾರ ಒಲವೆ ನನ್ನ ಮಂದಾರವು. ಚೈತ್ರಮ ಮೇಘಮ ಪ್ರೇಮ ಹೃದಯ ವೀರನು ಅಮ್ಮ ಪ್ರಾಣಮ. ಪ್ರೇಮ
ಸರಸಕ್ಕೆ ಬಾರೆ
ಜಲ್ದಿ ಬರ್ರಿ ಎಲ್ಲಾದ್ರೂ ಮಂದಿ ಹೇಳ. ಅತ್ತಕರ ಬರ್ರಿ ರಿಪೇರಿ ಮಾಡ್ತೀನಿ ನಿಮ್ದು. ಅಯ್ಯಯ್ಯ, ನಂದೆಲ್ಲ ಹಾಳಾಗೋತಲ್ಲ ಯವ್ವ. ಏಯ್, ದಾರಿಗೆ ಬರ್ಬೇಕಾದ್ರೆ ಕಣ್ಣು ತಕ್ಕೊಂಡು ದಾರಿ ನೋಡ್ಕೊಂಡು ಬರೋದ್ ಕಲಿಯ ನಿನ್ನ ಮುದೇವೆ. ಲೇ ಅಮ್ಮಣ್ಣೆ, ದಾರಿ ಮೇಲೆ ಔಸ ಬರ್ಬೇಕಾರ ಕಣ್ಣಾಗ ಧೂಳು ಬಿತ್ತಲೆ, ಅದಕ್ಕೇನ್ ಮಾಡ್ಲಿ ನಾನು? ಏ ಕೋಲಿ ಹುಡುಗ, ಕಣ್ಣಲ್ಲಿ ಧೂಳು ಬಿತ್ತು, ಅದು ಬಿತ್ತು, ಇದು ಬಿತ್ತು ಅಂತ ಅಂದು ದಾರಿ ಗಟ್ಟಾಡ ಹೆಣ್ಣು ಮಕ್ಳಿಗೆ ಗುದ್ದೋದು ನಿಮ್ಮನ್ನ ನಾಯಿಗಳ ಕೆಲಸ ಅಂತ ನನಗೆ ಚೆನ್ನಾಗಿ ಗೊತ್ತು. ಗುದ್ದಾಗಿಂದ ಪೋಲಿ ನಾನು ಗುದ್ದ ಗೋಳಿ ಏಟಿ ದಾರಿ ಮೇಲೆ ಮಂದಿಗಳು ಯಾರಿಗೆ ಹೋಗ್ತಾರೆ ಸರಿ ಮಮ್ಮ ಅಂತ. ಏನ್ ಮಾಡಿದ್ರೆ ಬೆಳಗಿಂದ ಒಂದು ಗಿರಾಕಿನೇ ಸಿಗವಲ್ದು ನನಗ. ಬರ್ರಿ ಬರ್ರಿ ಅಡ್ಡಕರ ರಿಪೇರಿ ಮಾಡ್ತೀನಿ ಜಲ್ದಿ ರೀ. ಏಯ್, ಏನಕ್ಕೆ ಬೇಕಾದ್ರೆ ನಿನ್ನ ಗಿರಾಕಿ? ಮೇಡಮ್ ಮಾಡಿಸ್ಕೊಳಕ್ಕೆ ಏನ್ ಮಾಡಿಸ್ಕೊಳಕಲೆ ಮುದೇವಿ ನಿನ್ನ ಹತ್ರ? ರಿಪೇರಿ ಮಾಡಿಸ್ಕೊಳ್ಳೋದು. ಏನ್ ಮಾಡಿಸ್ಕೊಳದ? ನಿಮ್ ಹಳೆ ಸಾಮಾನು ರಿಪೇರಿ ಮಾಡ್ತೀನಿ. ನಮ್ದು ಯಾವ್ದು ಹಳೆಯ ಸಾಮಾನು ಯಾವ್ದಿಲ್ಲ ನೋಡಿ, ಎಲ್ಲ ಹೊಸ ಸಾಮಾನು. ಮಿರ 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 ಅಂತ ಮಿಂಚ ಸಾಮಾನು ನೋಡ. ನಾನ್ ಕೆಲಸ ಮಾಡ್ತಿ. ಹಳೆ ಛತ್ರಿ, ಹಳೆ ಟ್ರಂಕ್, ಹಳೆ ಬೀಗ, ಒಳಗಿಂದ ಎರಡೇ ಮಾಡ್ತೀನಿ ಮೇಡಮ್ ನಾನು. ನೀವು ಒಳಗಿಂದ ಮಾಡಂದ್ರೆ ಒಳಗಿಂದ ಮಾಡ್ತೀನಿ, ಹೊರಗಿಂದ ಮಾಡಿದ್ರೆ ಹೊರಗಿಂದ ಮಾಡ್ತೀನಿ. ಏನಂತ ಹೇಳಿದ್ರೆ ಒಳಗಿರ್ಬೇಕಾದ್ರೆ ನೋಡಣ ಮುಂದಕ್ಕ. ಸದ್ಯಕ್ಕೀಗ ಮನೆ ಬಾಗ್ಲಾಗ ಚಿಲ್ಕ ಕರೆಕ್ಟ್ ಆಗಿ ಬೀಳಂಗಿಲ್ಲ, ಅದನ್ನ ರಿಪೇರಿ ಮಾಡುವಂತೆ. ಹಂಗ ಮತ್ ನಿಂದ ಯಾವ್ದಾರು ಹಳೇದ ಒಂದು ಬೀಗ ಇದ್ರೆ ಅದನ್ನ ಹಾಕುವಂತೆ. ನೀವು ಒಂದ್ ಹಳೆ ಬೀಗ ಹಾಕಲೆ, ಅವನ್ ಸೀಲ್ ಓಪನ್ ಮಾಡಿ ಹೊಸ ಬೀಗ ಕೊಡ್ತೀನಿ ನಿಂದಕ್ಕೆ. ಏನಂತೀಯ? ಸೀಲ್ ಓಪನ್ ಮಾಡಿ ಹೊಸ ಬೀಗ ಕೊಡ್ತಂದೆ. ಆತು. ಮೇಡಮ್ ನಿಮ್ದಕ್ಕೆ ಮೇಲೆ ಅದ್ಮೇಲೆ ಕೆಳಗೆ ತುರ್ಕೋದು ಕೊಡ್ಲ. ನೀನು ಅಂದ್ರೆ ಮೇಲಿಂದ ಅದ್ಮೇಲೆ ಕೆಳಗೆ ತುರ್ಕೋದು ಕೊಡ್ಲ. ಯಾಕೆ ಒಂದೇ ಸತಿ ತುರುಕಾದು ಇಲ್ಲನ? ಒಂದು ಸಲ ಒಳಗಾಗಿಟ್ಟಿರಿ ನಾವು ಜಾಮ ಎಲ್ಲೇ ಹಾಳಾಗೋಗುತ್ತೆ. ಅವಸರ ಮಾಡ್ಕೊಂಬೇಡಿ, ನಿಧಾನ ನಿಧಾನ ನಿಮ್ ಸರಿಯಾಗಿರೋ ಜೋಡಿ ನೋಡಿ ಮಾಡ್ತೀನಿ. ಏನ್ ಮಾಡ್ತೀಯಲ್ಲ? ಆ ಏನ್ ಮಾಡ್ತೀಯಪ್ಪ ನೀನ? ಸಾಮಾನು ರಿಪೇರಿ ಮಾಡ್ತೀನಿ ಮೇಡಮ್ ನಿಂದು. ಆ ಸಿಲ್ವಾರು ಪಾತ್ರೆ, ನಿಂದು ಹಳೆ ಛತ್ರಿ, ಹಳೆ ಟ್ರಂಕ್ ಎಲ್ಲ ರಿಪೇರಿ ಮಾಡ್ತೀನಿ. ಸಾಕು ಮಾಡ, ನೀನ್ ಅದೆಲ್ಲ ರಿಪೇರಿ ಮಾಡಕ್ಕಿಂತ ಮುಂಚೆ ನನ್ನ ಮನೆ ಚಿಲ್ಕ ಐತಲ್ಲ ಅದು ಸರಿ ಬೀಳೋದು ಬಂದ್ ಅದನ್ನ ರಿಪೇರಿ ಮಾಡ. ನೀನು ಅಂದ್ರೆ ಒಳಗಿಂದ ಮಾಡಿದ್ರೆ ಒಳಗಿಂದ ಮಾಡ್ತೀನಿ, ಹೊರಗಿಂದ ಮಾಡಿದ್ರೆ ಹೊರಗಿಂದ ಮಾಡ್ತೀನಿ. ಹೊರಗಿಂದ ಅವಾಗಿಂದ ಮಾಡಕ್ ಕುಂತೀಯ, ಈಗ ಸದ್ಯಕ್ಕೆ ಓಡಿ ಬಂದ ಮಾತು ಬಾರಲೆ.
ಚುಟ ಚುಟ ಅನ್ನತೈತೆ ನನಗ ಹೊನ್ನತೈತಿ ನನ್ನ ಜೀವ ತುರು ಮಾಡ್ತೈತಿ ಹೊನ್ನತೈತಿ ನನಗ ತುರು ಮಾಡ್ತೈತಿ ಏನ ಹುಡುಗಿ ಈಗ ಸುಟ್ಟು ಸುಟ್ಟು ಬಾರಲೆ ಚುಟ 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 ಅನ್ನತೈತೆ ಚುಟ ಚುಟ ಹೊನ್ನತೈತಿ ನನ್ನ ಜೀವ ತುರು ಮಾಡ್ತೈತಿ ಹೊನ್ನತೈತಿ ನನ್ನ ಜೀವ ತುರು ಮಾಡ್ತೈತಿ ಹುಡುಗಿ ಏನು ಕಲಿತ ಈ ಮೈ ನನ್ನ ಜೀವ ತುರು ಮಾಡ್ತೈತಿ ನನ್ನ ಜೀವ ತುರು ಮಾಡ್ತೈತಿ ಚುಟ ಚುಟ ಚುಟು ಚುಟು ಅನ್ನತೈತಿ ನನ್ನ ಜೀವ ತುರು ಮಾಡ್ತೈತಿ ಹುಡುಗಿ ಏನು ಚಂದ ಈ ಮಾಟ ಮನಸಾಗಿ ತಿಳಿದಿದ್ದ